डीएसपी पावर पान मसाला पावरफुल जेनेरिक। ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ಟಿವಿ ಟಿವಿಗೆ ಸ್ವಾಗತ ನಾನು ಹೊಸದುರ್ಗ ರಾಘು ಕರ್ನಾಟಕ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಹೊಸದುರ್ಗ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಎಸ್ ಲಿಂಗಮೂರ್ತಿಯವರು ನಾಮಪತ್ರವನ್ನು ಸಲ್ಲಿಸಿದರು ನಗರದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ಅಪಾರ ಸಂಖ್ಯೆಯ ಬೆಂಬಲಿಗರು ಅಭಿಮಾನಿಗಳು ಕಾರ್ಯಕರ್ತರ ಜೊತೆಯಲ್ಲಿ ಮೆರವಣಿಗೆಯಲ್ಲಿ ಸಾಗಿದರು ವಿವಿಧ ಜಾನಪದ ಕಲಾ ತಂಡಗಳು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದವು ನೆರೆದಿದ್ದ ಕಾರ್ಯಕರ್ತರು ಲಿಂಗಮೂರ್ತಿಯವರಿಗೆ ಜಯವಾಗಲಿ ಎಂದು ಜಯಘೋಷ ಮೊಳಗಿಸಿದರು ನಾಮಪತ್ರ ಸಲ್ಲಿಸಿದ ನಂತರ ಜಿಬಿ ಟಿವಿಯೊಂದಿಗೆ ಮಾತನಾಡಿದ ಎಸ್ ಲಿಂಗಮೂರ್ತಿಯವರು ನರೇಂದ್ರ ಮೋದಿಯವರ ನಾಯಕತ್ವ ಯಡಿಯೂರಪ್ಪನವರ ಛಲ ಬೊಮ್ಮಾಯಿಯವರ ಜನಪರ ಕಾರ್ಯಕ್ರಮಗಳು ನಮಗೆ ವರದಾನವಾಗಲಿವೆ ಎಂದು ಹೇಳಿದರು ಎಲ್ಲರೂ ಒಗ್ಗಟ್ಟಾಗಿ ಈ ಕ್ಷೇತ್ರದಲ್ಲಿ ಅಭೂತಪೂರ್ವವಾದ ವಿಜಯವನ್ನು ಸಾಧಿಸುತ್ತೇವೆ ಎಂದು ಆಶಯ ವ್ಯಕ್ತಪಡಿಸಿದರು ಹಾಗೆಯೇ ಪ್ರತಿ ಮತಗಟ್ಟೆಯಲ್ಲಿಯೂ ಸಹ ನಾನೇ ಅಭ್ಯರ್ಥಿ ಎಂಬ ಭಾವನೆಯೊಂದಿಗೆ ಕಾರ್ಯಕರ್ತರು ಸನ್ನದ್ಧರಾಗಿ ನಿಂತಿದ್ದಾರೆ ಮತ ಹಾಕಿದ್ದಕ್ಕೆ ಸಾರ್ಥಕವಾಯಿತು ಎಂಬಂತೆ ಜನಪರ ಆಡಳಿತ ನೀಡುತ್ತೇವೆ ಎಂದು ಭರವಸೆಯನ್ನು ನೀಡಿದರು ಈ ಬಾರಿ ಪಕ್ಷ ನನಗೊಂದು ಅವಕಾಶವನ್ನು ಕೊಟ್ಟಿದೆ ಒಂದು ಜಾತ್ಯತೀತವಾಗಿ ಎಲ್ಲ ಜನಾಂಗದವರು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಪಡೆ ಹೇಗಿದೆ ಅಂದ್ರೆ ಪ್ರತಿ ಗ್ರಾಮದಲ್ಲೂ ಕೂಡ ಸುಮಾರು 50-100 ಜನ ಬರೀ ಕಾರ್ಯಕರ್ತರು ಇದ್ದಾರೆ ಹಾಗಾಗಿ ಈ ಬಾರಿಯ ಗೆಲುವು ಬಿಜೆಪಿಯ ಗೆಲುವಾಗಿರುತ್ತೆ ಅದು ಲಿಂಗಮೂರ್ತಿಯನ್ನ ಗೆಲ್ಲಿಸಬೇಕು ಅಂತ ಜನ ಪಟ್ಟಿರ್ತಕ್ಕಂಥ ಪಣ ತೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಬಹುಶಃ ಇವತ್ತಿನ ಜನಸಂಖ್ಯೆಯನ್ನು ನೋಡಿ ಬಹುಶಃ ನಾನೊಂದು ಮೂಕ ವಿಸ್ಮಿತನಾದೆ ಈ ಸಂದರ್ಭದಲ್ಲಿ ನನಗನ್ಸುತ್ತೆ 1 ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನು ಭಾರತೀಯ ಜನತಾ ಪಾರ್ಟಿಗೆ ಹಾಕಬೇಕು ಅಂತ ಜನ ತೀರ್ಮಾನ ಮಾಡಿರೋ ಹಿನ್ನೆಲೆಯಲ್ಲಿ ಒಂದು ನಾವು ಸಂಕಲ್ಪವನ್ನು ಮಾಡಿದ್ದೇವೆ 5 ವರ್ಷಗಳ ಆಡಳಿತವನ್ನು ಜನಪರವಾಗಿ ಅದು ಪ್ರತಿಯೊಬ್ಬ ಮತದಾರ ಮುಖಂಡರು ಕಾರ್ಯಕರ್ತರು ನನ್ನ ಮತ ಹಾಕಿದ್ದಕ್ಕೆ ಹಾಕಿಸಿದ್ದಕ್ಕೆ ಸಾರ್ಥಕ ಆಯಿತು ಅನ್ನೋ ರೀತಿಯಲ್ಲಿ ಆಡಳಿತವನ್ನು ಕೊಡುವಂಥ ಸಂಕಲ್ಪವನ್ನು ನಾವು ಮಾಡಿದ್ದೇವೆ ಬಹುಶಃ ಪ್ರತಿ ದಿನಕ್ಕೂ ದಿನೇ ದಿನಕ್ಕೂ ವರ್ಷಕ್ಕೂ ಕೂಡ ಸಂಘಟನೆ ಭಾಳ ದೊಡ್ಡದಾಗಿ ಇರ್ತದೆ ಅದು ಕಾರಣ ಏನಂತಂದರೆ ಈ ದೇಶದ ನರೇಂದ್ರ ಮೋದಿಯವರ ನಾಯಕತ್ವ ಮತ್ತು ರಾಜ್ಯದಲ್ಲಿ ರೈತ ಪರವಾಗಿ ಹೋರಾಟವನ್ನು ಮಾಡಿ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ರೈತರನ್ನ ಸಂಘಟಿಸಿ ದೀನ ದಲಿತರನ್ನು ಸಂಘಟಿಸಿ ಹೋರಾಟ ಮಾಡಿರ್ತಕ್ಕಂಥ ಯಡಿಯೂರಪ್ಪನವರ ಛಲ ಬೊಮ್ಮಾಯಿಯವರ ಒಂದು ಏನು ಅವರ ಕೆಲಸ ಇದೆಯಲ್ಲ ಇವತ್ತು ಅದು ನಮಗೆ ವರದಾನ ಆಗ್ತದೆ ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಮುಖಂಡರು ನಮ್ಮ ಕ್ಷೇತ್ರದಲ್ಲಿ ಸುಮಾರು 8 ಜನ ಆಕಾಂಕ್ಷಿಗಳಿದ್ದರೂ ಕೂಡ ನಮ್ಮ ಓಂಕಾರಪ್ಪನವರ ಜೊತೆಗೆ ಇನ್ನುಳಿದಂಥ ಎಲ್ಲರೂ ಕೂಡ ಬಹುಶಃ ಎಲ್ಲರೂ ನನಗೆ ಕೊಟ್ಟ ಟಿಕೆಟನ್ನು ಕೊಟ್ಟಂಥ ಸಂದರ್ಭದಲ್ಲಿ ನನಗೆ ಭಾಳ ಸಂತೋಷ ಆಗುತ್ತೆ ಎಲ್ಲ ಒಂದು ಕಡೆ ನನ್ನ ಪೂರ್ವಜನದ ಪುಣ್ಯ ಅನಿಸುತ್ತೆ ರಾಜಕೀಯ ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಾಗಿ ಲಿಂಗಮೂರ್ತಿ ಕೊಟ್ಟರು ಪರವಾಗಿಲ್ಲ ಅಂತೇಳಿ ಇದು ಈ ಬಾರಿ ಅವರು ಮುಂದೆ ನಿಂತು ಕೆಲಸ ಮಾಡ್ತಿರ್ತಕ್ಕಂಥದ್ದು ಈ ಕ್ಷೇತ್ರದ ಕಾರ್ಯಕರ್ತರಿಗೆ ಒಂದು ಒಗ್ಗಟ್ಟಿನ ಬಲವನ್ನು ತೋರಿಸಿದಂಗೆ ಆಗಿದೆ ಆ ಮೂಲಕ ನಾವು ಈ ಚುನಾವಣೆಯಲ್ಲಿ ಅಭೂತಪೂರ್ವವಾದ ಗೆಲುವನ್ನು ಕಾಣ್ತೇವೆ ನಮ್ಮ ಮತದಾರರ ಸ್ಪಂದಿಸೋದನ್ನೋದಕ್ಕಿಂತ ಪ್ರತಿ ಬೂತಲ್ಲೂ ಕೂಡ ಅವರೇ ನಾನೇ ಅಭ್ಯರ್ಥಿ ನಮ್ಮ ಪಕ್ಷ ಅಂತ ಹೇಳಿ ಹೋಗ್ತಾ ಇದ್ದಾರಲ್ಲ ಬೇರೆ ಏನು ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ ಅವ್ರ ಮಾತೇ ಜನಕ್ಕೆ ಸ್ಪಂದನೆ ಆದರೆ ಎಲ್ಲದನ್ನೂ ಮೀರಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಬಾರಿ ಲಿಂಗಮೂರ್ತಿಯನ್ನು ಗೆಲ್ಲಿಸಬೇಕು ಅದರ ಮೂಲಕ ಬಿಜೆಪಿಯನ್ನು ಗೆಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಭಾಳ ಸರಳವಾಗಿ ಹೇಳ್ತೇನೆ ಪ್ರತಿಯೊಬ್ಬ ಮತದಾರ ನಾನು ಓಟ್ ಹಾಕಿದ್ದಕ್ಕೆ ಸಾರ್ಥಕ ಆಯಿತು ಅವನ ನಿರೀಕ್ಷೆ ಏನಿರುತ್ತೆ ಮತ ಹಾಕೋ ಸಂದರ್ಭದಲ್ಲಿ ಆ 5 ವರ್ಷಗಳಲ್ಲಿ ಅದನ್ನು ತೀರಿಸುವಂಥ ಋಣವನ್ನು ತೀರಿಸೋ ಕೆಲಸ ಮಾಡ್ತೇವೆ ಆ ಸಾರ್ಥಕತೆಯನ್ನು ಮಾಡ್ತೇವೆ ಬಹುಶಃ ನನಗಿರುವಂಥ ಯೋಜನೆಗಳ ಪಟ್ಟಿ ನನಗಿರ್ತಕ್ಕಂಥ ಒಡನಾಟ ಕಳೆದ 20 ವರ್ಷಗಳಿಂದ ನನ್ನ ಕ್ಷೇತ್ರದಲ್ಲಿ ನನಗೆ ಗೊತ್ತಿದೆ ಯಾವ ರೀತಿಯಾಗಿ ಪಟ್ಟಿ ಮಾಡಿ ಪ್ರತಿ ಗ್ರಾಮ ಪಂಚಾಯಿತಿ ಒಳಗಡೆ 5 ವರ್ಷಗಳಲ್ಲಿ ಏನೇನು ಮಾಡಬೇಕು ಅಂತೇಳಿ ಒಂದು ಕ್ರಿಯಾ ಯೋಜನೆ ರೂಪಿಸ್ಕೊಂಡು ಅದಕ್ಕೆ ಪೂರಕವಾಗಿ ಅಲ್ಲೇ ಜನಗಳ ಎದುರುಗಡೆನೆ
ಇದಾಗುತ್ತೆ ಇದಾಗೋದಿಲ್ಲ, ಐದು ವರ್ಷಗಳು ಇಷ್ಟು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅದು ಬಹುಶಃ ಹಿಂದೆಂದು ಕಂಡರಿಯದಂಥ ಅಭಿವೃದ್ಧಿಯನ್ನು ನಾವು ಮಾಡ್ತೇವೆ. ಜೀವಿ ಟಿವಿ ನಿಮ್ಮ ಧ್ವನಿ, ಪ್ರಾದೇಶಿಕ ಸುದ್ದಿ ಮತ್ತು ಮನರಂಜನಾ ವಾಹಿನಿ. ಇದು ಕೋಟೆನಾಡಿನ ಕನ್ನಡಿ.